ದೇಶಕ್ಕೆ ಅನ್ನ ನೀಡುವ ರೈತನ ದಿನವನ್ನು ವಿಶೇಷ ದಿನವನ್ನಾಗಿ ಆಚರಣೆ ಮಾಡುವುದು ಸಂತಸ ತಂದಿದೆ ಎಂದು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಸೋಮಗುದ್ದು ರಂಗಸ್ವಾಮಿ ಹೇಳಿದರು. ಚಳ್ಳಕೆರೆ ನಗರದ ಸಿದ್ದಾಪುರ ಗ್ರಾಮದಲ್ಲಿ ಆಯೋಜಿಸಿದ್ದ ರೈತ ದಿನಾಚರಣೆ ಅಂಗವಾಗಿ ಭಾಗವಹಿಸಿ ಮಾತನಾಡಿದ ಅವರು, ಇಂದಿನ ಆಧುನಿಕ ಯುಗದಲ್ಲಿ ರೈತನನ್ನು ಕಡೆಗಣಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದರೆ ಹೊಟ್ಟೆಗೆ ತಿನ್ನುವ ಆಹಾರದ ಬಗ್ಗೆ ಆಲೋಚಿಸಬೇಕಾದ ಪರಿಸ್ಥಿತಿಯೂ ಕೂಡ ಎದುರಾಗಿದೆ ಎಂದು, ಆದ್ದರಿಂದ ರೈತನಿಗೆ ವಿಶೇಷವಾದ ಗೌರವ ಸಲ್ಲಿಸುವ ಕಾರ್ಯ ಇದಾಗಿದೆ ಎಂದರು. ಸಹಾಯಕ ಕೃಷಿ ನಿರ್ದೇಶಕ ಜೆ ಅಶೋಕ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರೈತನಿಗೆ ವಿಶೇಷವಾದ ಗೌರವ ಸಲ್ಲಿಸುವ ಸಲುವಾಗಿ ರೈತರ ಗ್ರಾಮದಲ್ಲೇ ರೈತರೊಟ್ಟಿಗೆ ರೈತ ದಿನಾಚರಣೆ ಆಚರಿಸುವ ಮೂಲಕ ಅರ್ಥಗರ್ಭಿತವಾಗಿ ದಿನಾಚರಣೆಗೆ ಮಹತ್ವ ನೀಡಿದೆ ಎಂದರು. ರಾಜ್ಯ ರೈತ ಸಂಘದ ಹಿರಿಯ ಉಪಾಧ್ಯಕ್ಷ ಕೆಪಿ ಭೂತಯ್ಯ, ಮಾಜಿ ತಾಲೂಕು ಪಂಚಾಯತಿ ಸದಸ್ಯ ಗದ್ದಿಗೆ ತಿಪ್ಪೇಸ್ವಾಮಿ ಹಾಗೂ ಕಾರ್ಯಕ್ರಮದಲ್ಲಿ ಪ್ರಗತಿಪರ ರೈತ ಆರ್ ಎ ದಯಾನಂದ ಮೂರ್ತಿ, ರೇಷ್ಮೆ ಇಲಾಖೆ ಅಧಿಕಾರಿ ಕೆಂಚಾಜಿ ರಾವ್, ಕೃಷಿ ಅಧಿಕಾರಿಗಳಾದ ರವಿಕುಮಾರ್ ಯಲ್ಲಪ್ಪ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಪಾತಲಿಂಗಪ್ಪ, ಸದಸ್ಯ ವಿಜಯಮ್ಮ, ಮಂಗಳಮ್ಮ, ರಂಗಸ್ವಾಮಿ ಮತ್ತಿತರರು ಹಾಜರಿದ್ದರು. ಭದ್ರ ಮೇಲ್ದಂಡ ಯೋಜನೆಗೆ ಓಬ್ಳಾಪುರದಲ್ಲಿ 80 ಮಾರ್ಚ್ 27 ಯಾರು ಹುಟ್ಟಿದ್ರು ಯಾರಿಲ್ಲ, ಅವತ್ತು ಶಾಸಕರೇ ನೀರು ತನ್ನಿ ಊರೊಳಗೆ ಬಂದ ಮೊಟ್ಟ ಮೊದಲು ಈ ಜಿಲ್ಲೆಗೆ ಬೋರ್ಡ್ ಹಾಕಿಸಿದ ಮನುಷ್ಯ ನಾನು ಮೊಟ್ಟ ಮೊದಲು. ಅಲ್ಲಿಂದ ಚಳುವಳಿಗಳು ಪ್ರಾರಂಭವಾದ್ರು, ಅನೇಕರು ಹೋರಾಟ ಮಾಡಿದ್ರು. ಕೋದಂಡ ರಾಮಯ್ಯರು ನೇತೃತ್ವದಲ್ಲಿ ಭದ್ರಾ ಮೇಲ್ದಂಡೆ ಜಾರಿಗೆ ಬಂತು. ನಾವೆಲ್ಲ ಅರೆಸ್ಟ್ ಆಗಿ ಭದ್ರಾ ಮೇಲ್ದಂಡೆ ಯೋಜನೆ